ನರೇಂದ್ರ ಮೋದಿ ಸಚಿವ ಸಂಪುಟದ ಕೊನೆಯ ಕ್ಯಾಬಿನೆಟ್ ಸಭೆ ಈ ಸಲದ್ದು. 17ನೇ ಲೋಕಸಭೆಯ ಕೊನೆಯ ಕ್ಯಾಬಿನೆಟ್. ಮೋದಿ ನಿವಾಸದಲ್ಲಿ ಈ ಕ್ಯಾಬಿನೆಟ್ನಲ್ಲಿ ವಿಸರ್ಜನೆಯ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಔಪಚಾರಿಕ ಬಹಳ ಫಾರ್ಮಲ್ ಆಗಿರುತ್ತೆ. ಕ್ಯಾಬಿನೆಟ್ ಸಭೆಗಳಲ್ಲಿ ತುಂಬಾ ಏನು ಪೊಲಿಟಿಕಲ್ ಚರ್ಚೆಗಳೆಲ್ಲ ನಡೆಯಲ್ಲ, ಸೈಡ್ ಆಫ್ ಕ್ಯಾಬಿನೆಟ್ ಚರ್ಚೆಗಳು ನಡೀತವೆ, ತುಂಬಾ ಔಪಚಾರಿಕತೆ ಇರುತ್ತೆ, ಯಾಕಂದ್ರೆ ಅಧಿಕಾರಿಗಳು ಕೂಡ ಇರ್ತಾರೆ. ಮೋದಿ ಕ್ಯಾಬಿನೆಟ್ ಸಭೆಯ ನಂತರ ನರೇಂದ್ರ ಮೋದಿ ಇವತ್ತು ರಾಷ್ಟ್ರಪತಿಗಳಿಗೆ ಹೋಗಿ ರಾಜೀನಾಮೆಯನ್ನು ಕೂಡ ಸಲ್ಲಿಸ್ತಾರೆ. ತದನಂತರ ಇವತ್ತು ರಾತ್ರಿ ಇದೊಂದು ಇವೆಲ್ಲ ಪರಿಪಾಠಗಳು. ಎಸ್, ರಾಷ್ಟ್ರಪತಿಗಳು ಔಟ್ ಗೋಯಿಂಗ್ ಕ್ಯಾಬಿನೆಟ್ಗೆ ಒಂದು ಡಿನ್ನರ್ ಕೊಡ್ತಾರೆ, ಹೈ ಟೀ ಅವ್ರ ಡಿನ್ನರ್, ಇವೆಲ್ಲ ಔಪಚಾರಿಕತೆಗಳು. ಆದರೆ ವೆರಿ ಕ್ರೂಷಿಯಲ್ ಈಸ್ 4 ಗಂಟೆಯ ಎನ್ ಡಿ ಎ ಸಭೆ. 17ನೇ ಲೋಕಸಭೆಯನ್ನು ವಿಸರ್ಜಿಸುವ ನಿರ್ಧಾರ ತೆಗೆದುಕೊಳ್ಳಲಾಗುತ್ತೆ. ಪ್ರಹ್ಲಾದ್ ಜೋಶಿ ಅವರೆಲ್ಲ ರಾತ್ರಿನೇ ಹೊರಟು ಅಂತ ಸರ್. ಪ್ರಹ್ಲಾದ್ ಜೋಶಿ ನಿನ್ನೆ ರಾತ್ರಿನೇ ಕ್ಯಾಬಿನೆಟ್ ಸಭೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಹೋಗಿದ್ದಾರೆ. ನನಗನ್ಸುತ್ತೆ ಇವತ್ತು ಈಗೂ ನಡಿಬಹುದು, ಐ ಡೋಂಟ್ ನೋ. ಎನ್ ಡಿ ಎ ಒಂದು ಪತ್ರಿಕಾಗೋಷ್ಠಿಯನ್ನು ಸಭೆಯ ನಂತರ ನಿಶ್ಚಿತವಾಗಿ ನಡೆಸಿ ನಮಗೆ ಬಹುಮತ ಬಂದಿದೆ. ಪ್ರಧಾನಮಂತ್ರಿಗಳು ರಾಷ್ಟ್ರಪತಿಗಳ ಬಳಿ ಹೋಗುವಾಗಲೇ ಎನ್ ಡಿ ಎ ಪಾರ್ಟ್ನರ್ಸ್ನ ಲೆಟರ್ ಆಫ್ ಸಪೋರ್ಟನ್ನು ತೆಗೆದುಕೊಂಡು ಹೋಗ್ತಾರಾ, ಅಥವಾ ಇವತ್ತು ರಾಜೀನಾಮೆ ಕೊಟ್ಟು ಬಂದು 7ನೇ ತಾರೀಕು ಎನ್ ಡಿ ಎ ಸಂಸದರ ಸಭೆಯನ್ನು ಕರೆಯಲಾಗಿದೆ, ಅಲ್ಲಿ ಎನ್ ಡಿ ಎ ಸಂಸದೀಯ ಪಕ್ಷದ ನಾಯಕರಾಗಿ, ಪಕ್ಷ ಅಂದರೆ ಫಾರ್ಮೇಷನ್ನ ನಾಯಕರಾಗಿ ನರೇಂದ್ರ ಮೋದಿಯವರು ಆದ ಮೇಲೆ ರಾಷ್ಟ್ರಪತಿಗಳಿಗೆ ಸರ್ಕಾರ ರಚನೆಯ ಹಕ್ಕು ಮಂಡಿಸ್ತಾರ. ನನಗನ್ಸುತ್ತೆ ಇವತ್ತಿನ ಎನ್ ಡಿ ಎ ಸಭೆಯ ನಂತರವೇ ನಮಗೆ ಬಹುಮತ ಬಂದಿದೆ, ರಾಜೀನಾಮೆ ಕೊಟ್ಟು ಸರ್ಕಾರ ರಚನೆಯ ಹಕ್ಕನ್ನು ಕೂಡ ಮಂಡಿಸುವ ಸಾಧ್ಯತೆಗಳನ್ನು ಅಲ್ಲಗಳೆಯುವಂತಿಲ್ಲ. ಯಾಕಂದರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರಿಗೂ ಇದು ಬೇಕಾಗಿರುತ್ತೆ, ಆದಷ್ಟು ಶೀಘ್ರದಲ್ಲಿ ಇದೆಲ್ಲ ಮುಗಿಸ್ಬೇಕು. ಹೌದು ಹೌದು, ಯಾಕಂದರೆ ತಡ ಮಾಡಿದಷ್ಟು ಮಿತ್ರ ಪಕ್ಷಗಳ ಮನಸ್ಸು ಚಂಚಲಗೊಳ್ಳುವ ಮೊದಲೇ ತುಂಬ ಈಗ ಅದು ನಿನ್ನೆ ಇಮಿಡಿಯೇಟ್ ಅನಿಸ್ತಾ ಇತ್ತು ಚಂಚಲಗೊಳ್ಳಬಹುದು ಅಂತ. ಓಕೆ, ಬಟ್ ನನಗನ್ಸುತ್ತೆ ಸರ್ಕಾರ ರಚನೆಗೆ ಯಾವುದೇ ತೊಂದರೆ ಆಗಲಿಕ್ಕಿಲ್ಲ ಮಿರಾಕ್ ಅಂದರೆ ಇವತ್ತಿನ ಸ್ಥಿತಿಯಲ್ಲಿ. ಓಕೆ, ಆದರೆ ರಾಜಕಾರಣದಲ್ಲಿ ಏನೂ ಹೇಳಕ್ಕೆ ಬರಲ್ಲ ಅಜಿತ್. 4 ಗಂಟೆಯ ಸಭೆ ಈ ರಾಜಕಾರಣದಲ್ಲಿ ಹೇಗಂದರೆ ಶರಾಬರಿಯೋದು ಭಾಳ ಕಷ್ಟ ಆಗುತ್ತೆ. ಶರಾಬರಿಯೋದು ಬಹಳ ಕಷ್ಟ ಆಗುತ್ತೆ. ಸಾಧ್ಯತೆಗಳು ಜಾಸ್ತಿ ಅಂತ ಸದ್ಯದ ಮಟ್ಟಿಗೆ ಹೇಳಬಹುದು. ಸಾಧ್ಯತೆಗಳು ಜಾಸ್ತಿ 90-10 ಅಂತ ಹೇಳ್ಬೋದು. ನನ್ನ 80-20 ನಿತೀಶ್ ಕುಮಾರ್ ವರ್ತನೆ ಒಂಥರ ವಿಚಿತ್ರ ಅನಿಸ್ತಾ ಇದೆ ರೀ. ಒಂದು ಟ್ವೀಟ್ ಮಾಡಬಹುದಾಗಿತ್ತು, ಅಭಿನಂದನೆ ಹೇಳಬಹುದಾಗಿತ್ತು, ಮಾಧ್ಯಮಗಳಿಗೆ ಒಂದು ಹೇಳಿಕೆ ಕೊಡಬಹುದಾಗಿತ್ತು. ಚಂದ್ರಬಾಬು ನಾಯ್ಡು ಮಾಡಿದ್ರಪ್ಪ, ಏನು ಅವಶ್ಯಕತೆ ಇತ್ತು ಅವ್ರಿಗೆ? ಅವಶ್ಯಕತೆ ಪ್ರಶ್ನೆ ಅಲ್ಲ ಅಜಿತ್. ಏನಾಗಿರುತ್ತೆ, 10 ವರ್ಷಗಳ ಕಾಲ ಒಂದು ಫ್ಲಿಪ್ ಫ್ಲಾಪ್ ರಿಲೇಷನ್ಶಿಪ್ ಬಿ ಜೆ ಪಿ ಜೊತೆಗಿದೆ. ಬಿಜೆಪಿಯ ಈ ರಾಷ್ಟ್ರೀಯ ಪಕ್ಷಗಳು ಕೂಡ, ಅದು ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ, ಅವ್ರಿಗೆ ಏಕಾಂಗಿಯಾಗಿ ಬಹುಮತ ಬಂದಾಗ ಪ್ರಾದೇಶಿಕ ಪಕ್ಷಗಳನ್ನು ತುಂಬ ಚೆನ್ನಾಗಿ ನಡೆಸ್ಕೊಳ್ತಾರೆ ಅಂತ ಅನ್ಕೋಬೇಡಿ. ಕರೆಕ್ಟ್. ಈ ರಾಜಕಾರಣ ಇದು ಅನುಕೂಲ ಸಿಂಧುವೇ ಇದೆ, ಯುಟಿಲಿಟಿ ವ್ಯಾಲ್ಯೂ ಇದ್ದಾಗಲೇ. ಈ ಕುಮಾರಸ್ವಾಮಿ ಕುಮಾರಸ್ವಾಮಿ ಅಂತ ಬಿ ಜೆ ಪಿ ಯಾಕಂತು, ಬಿ ಜೆ ಪಿ ಯಾಕೆ ಕುಮಾರಸ್ವಾಮಿ ಯಾಕೆ ಬಿ ಜೆ ಪಿ ಬಿ ಜೆ ಪಿ ಅಂದರು? ಈಗ ಯಾಕೆ ಕಾಂಗ್ರೆಸ್ನವ್ರು ಬಿ ಜೆ ಜೆ ಡಿ ಎಸ್ ಅಂದರೆ ಅಪ್ಪ ಮಕ್ಕಳ ಪಕ್ಷ, ಅವ್ರಿಗೇನು ಅಂದರೆ ಒಂದು ರೀತಿಯ ಪ್ರಜ್ವಲ್ ರೇವಣ್ಣ ಸಿ ಡಿ ಪ್ರಕರಣದಲ್ಲಿ ಬಾಯಿಗೆ ಬಂದಂತೆ ದೇವೇಗೌಡರನ್ನು ಕೂಡ ಟೀಕಿಸಿದ್ರು. ಯಾಕೆ ಟೀಕಿಸಿದ್ರು? 18ರಲ್ಲಿ ಇದನ್ನು ಯಾಕೆ ಟೀಕಿಸಲಿಲ್ಲ? ಪಾಲಿಟಿಕ್ಸ್ ಆಲ್ವೇಸ್ ರನ್ಸ್ ಆನ್ ದ ನಂಬರ್ಸ್. ಅದು ನಮ್ಮ ನಿಮ್ಮ ಸಂಬಂಧಗಳ ಥರ ಇರಲ್ಲ. ಯಾವುದೋ ವ್ಯಕ್ತಿಗಳ ಸಂಬಂಧಗಳಿವೆ, ಕಷ್ಟದಲ್ಲಿ ಒಳ್ಳೆಯದರಲ್ಲಿ ನಾವು ಜೊತೆಗಿರ್ತೀವಿ, ಸ್ನೇಹ ಮಿತ್ರತ್ವ. ಪಾಲಿಟಿಕಲ್ ಅಲೈನ್ಸ್ ಆರ್ ನಾಟ್ ಎಮೋಷ್ನಲ್, ಅದು ಅನಿವಾರ್ಯತೆ. ನಂಬರ್ಸ್ಗಳ ಆಧಾರದ ಮೇಲೆ ಯುಟಿಲಿಟಿ ನಂಬರ್ಸ್ಗಳ ಥರ ಇರುತ್ತೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.